ಏನು ಏನು ಏನಿಲ್ಲ ಏನು ಇಲ್ವಾ? ಓಹೋ, ಇವತ್ತು ಸೂರ್ಯ ಪಶ್ಚಿಮದಲ್ಲಿ ಹುಟ್ಟಿದ ಅಂತ ಕಾಣುತ್ತೆ. ಯಾಕೆ ಯಾಕೆ ಯಾವತ್ತೆ ಇಲ್ಲದೆ ಇವತ್ತು ನೀವು ತುಂಬಾ ಗಂಭೀರವಾಗಿ ಹೋಗ್ತಿದ್ದೀರಲ್ಲ ಅದಕ್ಕೆ. ಹೌದು, ನೀವೇನಾದ್ರೂ ಕಾಲು ತೆಗೆದುಕೊಳ್ಬೇಕು ಅಂತಿದ್ದೀರಾ? ಯಾಕೆ ಯಾಕೆ ಹಾಗಂತ ಏನ್ ಸಮಾಚಾರ? ಇದು ಯಾಕೆ ಅಂತ ಹೇಳ್ಬೇಕಾ? ಸನ್ಯಾಸಿ ಆಗೋಕ್ಕೆ. ಓಹೋ, ಆಮೇಲೆ ಮಾತಾಡೋಣ. ಎಷ್ಟು ಸಲ ನಿಮ್ಮ ಕರೆಯದ್ ನಾನು? ನೋಡು, ದಯವಿಟ್ಟು ನನ್ನ ತೊಂದರೆ ಕೊಡ್ಬೇಡ. ನೀವು ಗುರುತು ಪರಿಚಯ ಇಲ್ಲದೆ ಅವ್ರ ಹತ್ರ ಎಲ್ಲ ನಿಂತ್ಕೊಂಡು ಮಾತನಾಡುವಷ್ಟು ಕಾಲಾವಕಾಶ ನನಗಿಲ್ಲ. ಗುರುತು ಪರಿಚಯ ಇಲ್ಲ, ನಾನಾ ಗುರುತು ಪರಿಚಯ ಇಲ್ಲ ನಿಮ್ಗೆ? ನಮ್ಮ ಅಕ್ಕ ನಂಬಿ ಅವಳ ಮರಣಕ್ಕೆ ಕಾರಣ ಆದ ಪಾಪಿ, ನಿನ್ನ ನಂಬಿ ಈ ತರ ಎಷ್ಟು ಜನ ಚೆನ್ನ ಮಕ್ಕಳು ಮೋಸ ಹೋಗಿರ್ಬೋದು. ನಮ್ಮ ತಂದೆ ಹೇಳ್ತಿದ್ದ ಮಾತು ನಿಜ, ದೊಡ್ಡವರ ಸಹವಾಸ ಬೆಂಕಿ ಜೊತೆಲಿ ಸರಿತ ಆಡದಾಗೆ ಅಂತ. ಮೋಸಗಾರ ಮೋಸಗಾರ. ಜಯ ಹುಡುಗಿ. ಹುಡುಗಿ, ಏ ಹುಡುಗಿ, ಬಳೆ ಹುಡುಗಿ ಅಂದ್ರೆ ನಿನ್ನ ಗುರ್ತು ಪರಿಚಯ ನಿಮ್ಗಿಲ್ಲ, ನನ್ ಜೊತೆ ನಿಂತ್ಕೊಂಡು ಮಾತನಾಡೋಷ್ಟು ಕಾಲಾವಕಾಶ ನಿಮ್ಗಿಲ್ಲ ಅಲ್ಲ. ಓಹೋಹೋ, ಏನ್ ಹುಡುಗಿ, ಇಷ್ಟು ದಿವಸಕ್ಕಿಂತ ಇವತ್ತು ಆವೇಶ ಸ್ವಲ್ಪ ಹೆಚ್ಚಾಗ್ಬಿಟ್ಟಿದೆಯಲ್ಲ, ಏನ್ ವಿಷಯ? ದೊಡ್ಡ ಮನುಷ್ಯ, ಏನ್ ಬೇಕಾದ್ರೂ ಮಾಡ್ಬೋದು. ನಾನೇನಪ್ಪ ಮಾಡ್ದೆ ಇವಾಗ? ನಾನೇನ್ ಮಾಡ್ದೆ, ಏನ್ ಮಾಡ್ದೆ, ಇದುವರೆಗೂ ಮಾಡಿದ ಸಾಲ್ದ, ಇನ್ನೇನ್ ಮಾಡ್ಬೇಕು, ಇನ್ನು ಎಷ್ಟು ಮನೆಗಳು ಹಾಳು ಮಾಡ್ಬೇಕು ಅಂತಿದ್ದೀರಿ? ಏನ್ ನಿನಗೇನು ಹುಚ್ಚುಗಿಚ್ಚು ಏನಾದ್ರು ಹಿಡಿದಿದ್ಯಾ? ನನಗ್ ಹುಚ್ಚು? ಹೌದು, ಒಂದು ನಿಮಿಷದಲ್ಲಿ ಹೋಗಿ ಬಟ್ಟೆ ಬದಲಾಯಿಸ್ಕೊಂಡು ಬಂದ್ಬಿಟ್ಟು ಏನೋ ತಿಳಿದಿರೋ ಹಾಗೆ ನಾನೇನ್ ಮಾಡ್ದೆ? ಮಾಡಿ, ದೊಡ್ಡದು ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ನಡೆಯಬಹುದು. ಅವನ ಆಗ್ಲೇ ಬಂದ್ಬಿಟ್ಟಿದ್ದಾನೆ ಅಂತ ಕಾಣುತ್ತೆ, ಅದಕ್ಕೆ ಇವನಿಗೆ ಕನ್ಫ್ಯೂಷನ್. ಸ್ವಲ್ಪ ಇರ, ಒಂದ್ ನಿಮಿಷದಲ್ಲಿ ಬಂದ್ಬಿಡ್ತೀನಿ. ರಮೇಶ್, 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 ಸುರೇಶ್, ರಮೇಶ್, ಸುರೇಶ್, ನನ್ ಕಾಗದ ಬಂದು ಸೇರ್ತಾ? ಯಾಕಷ್ಟು ಅರ್ಜೆಂಟ್ ಆಗಿ ಬಾ ಅಂತ ಬರೆದಿದ್ದೆ? ಎಷ್ಟು ದಿವಸ ಆಗೋಯ್ತು ನಿನ್ನನ್ನು ನೋಡಿ, ನೋಡ್ಬೇಕು ಅಂತ ಆಸೆ ಆಯ್ತು ಬರದೆ. ಚೆನ್ನಾಗಿದ್ದೀಯಾ? ಆರೋಗ್ಯವಾಗಿದ್ದೀಯಾ? ನೋಡಿ ಹಾಗಿದ್ದೀನಿ, ಅವಳ ಗುಂಡು ಗುಂಡಾಗಿ. ನಮ್ಮಮ್ಮ, ತಂಗಿ ಸರೋಜಾ ಎಲ್ಲ ಚೆನ್ನಾಗಿದ್ದಾರೆ ತಾನೆ? ಏ, ನಿಮ್ಮಮ್ಮ ಅಲ್ಲ, ನಮ್ಮಮ್ಮ ಚೆನ್ನಾಗಿದ್ದಾರೆ. ಸುರೇಶ್, ನನಗೋಸ್ಕರ ನೀನ್ ಇಲ್ಲಿ ತುಂಬಾ ನರಕಯಾತನೆ ಅನುಭವಿಸ್ತಾ ಇದೀಯಲ್ಲ. ಚೇಚೆ, ಎಲ್ಲಾದ್ರೂ ಉಂಟು, ನಮ್ಮ ತಾಯಿನ ಬದುಕಿಸ್ಕೊಟ್ಟು ಪುಣ್ಯಾತ್ಮ ನೀನು. ಆಜೀವ ಪರ್ಯಂತ ನಿನ್ನ ಸೇವೆ ಮಾಡಿದ್ರು ನಿನ್ನ ಋಣ ತೀರ್ಸಕ್ಕಾಗಲ್ಲ. ನಮ್ಮನೇಲಿ ನಿನಗೆ ಸ್ಥಾನ ಅನುಕೂಲವಾಯ್ತು ಏನೋ ಪಾಪ. ನನಗೇನೇ ಅನಾನುಕೂಲ, ಆ ಮನೆ ನನ್ನ ಪಾಲಕ ಸ್ವರ್ಗ ನೋಡಿ. ಹೇಗಿದ್ದೀನಿ? ತುಂಬಿಕೊಂಡು ಒಳ್ಳೆ ಗುಂಡು ಗುಂಡಾಗಿ. ಹೌದು, ನೀನು ಇಲ್ಲಿ ಬಂದಿದ್ದನ್ನ ಯಾರು ನೋಡ್ಲಿಲ್ಲ ತಾನೆ? ನಮ್ಮ ಕಡೆಯವ್ರು ಯಾರು ಕಣ್ಗೂ ಬೀಳದ ಹಾಗೆ ಬಂದೆ. ಸುರೇಶು, ನೀನ್ ತುಂಬಾ ಹುಷಾರಾಗಿರ್ಬೇಕು, ಅವರು ನಿನ್ನ ವಿಷಯದಲ್ಲಿ ಸ್ವಲ್ಪ ಸಂದೇಹ ಆದ್ರೂ ಸಾಕು, ತೊಂದರೆ ಮಾಡಿಬಿಡ್ತಾರೆ. ಅಷ್ಟು ಸಲೀಸಾಗಿ ಸಿಕ್ಕಾಕೊಳ್ಳೋ ಘಟ ಅಲ್ಲಪ್ಪ ಇದು. ಕಳ್ಳಿ ಹೊಂದ್ ಕೇಳ್ತಾ ಇದ್ದೀಯಾ? ನನ್ನ ಮೇಲೆ ಸಿಡಿ ಸಿಡಿ ಅಂತ ಇದೆಯಲ್ಲ ನೀನು. ನಡಿ ನಡಿ. ನಾವು ನಾವೇ ಯಾಕೆ ಹೆದರ್ಕೊತಾ ಇದ್ದೀಯಾ? ಭೂತಾನೋ ಪ್ರೇತಾನೋ ಅಂತ ನಾವಿಬ್ರು ಸ್ನೇಹಿತರು, ನೋಡೋದಕ್ಕೊಂದೇ ಥರ ಇದ್ದೀವಿ ಅಲ್ಲ. ಅವರು ರಮೇಶ್,
ಇವರು ಸುರೇಶ್. ಹಾಗಾದ್ರೆ ಇಷ್ಟು ದಿವಸ ನಾನೇ ಇಷ್ಟು ದಿವಸ ನಿನ್ನ ಗಲಾಟೆ ಮಾಡಿ ಗೋಲ್ ಹಾಕೊತಾ ಇದ್ದವ. ಹಾಗಾದ್ರೆ ಅವರೇ ಈ ಎಸ್ಟೇಟ್ ನ ಯಜಮಾನರು. ಎಸ್ಟೇಟ್ ನ ಯಜಮಾನರು ನಮ್ಮ ಅಕ್ಕನ ಬಾಳನ್ನು ಹಾಳು ಮಾಡಿದ್ರು, ನಮ್ಮ ಅಕ್ಕನ ಮರಳು ಸಾರಿ ಹಾದು. ಅನ್ಯಾಯ ಮಾಡಿದವನು ನಾನು, ದ್ರೋಹ ಮಾಡಿದವನು ನಾನು. ಮಂಗಳ ಪ್ರಾಣ ಕಳ್ಕೊಳ್ಳೋದಕ್ಕೆ ನಾನೇ ಕಾರಣ. ಇಲ್ಲ ರಮೇಶ್, ಮಂಗಳ ಸತ್ತಿಲ್ಲ. ಸತ್ತಿಲ್ಲ ಇದ್ಯಾರ್ದು ಗೊತ್ತಾ? ಅಲ್ಲದೆ ಇದು ನಮ್ಮ ಅಕ್ಕಂದೆ. ಖಂಡಿತ ನಿಮ್ಮ ಅಕ್ಕ ಸತ್ತಿಲ್ಲ. ಇಲ್ಲ ಸುರೇಶ್, ಅವಳು ನೀರಿಗೆ ಬಿದ್ದದನ್ನ ನಾನೇ ಕಣ್ಣಾರ ನೋಡಿದೆ. ಬಿದ್ದಿರಬಹುದು, ಆದ್ರೆ ಅವಳು ಬದುಕಿದ್ದಾಳೆ ಅಂತ ನಾನು ನಿರ್ಧಾರವಾಗಿ ಹೇಳಬಲ್ಲೆ. ನಿಜವಾಗಿ? ಹಾಗಾದ್ರೆ ಈಗ ಮಂಗಳ ಎಲ್ಲಿದ್ದಾಳೆ? ಏನಾಯ್ತಮ್ಮ? ಯಾವಾಗ್ಲೂ ಬರೋ ನೋವೇನಮ್ಮ, ಇಷ್ಟೊಂದು ಹೊಟ್ಟೆ ನೋನಲ್ಲಿ ಚಟ್ನಿ ಅಂತಿರಬೇಕು. ನಿಮ್ಮ ಅಣ್ಣಂಗೆ ದೋಸೆಗೆ ನಂಚ್ಕೊಳ್ಳೋಕೆ ಏನಾದ್ರೂ ಬೇಡಿದ್ದೇನೆ. ಚಟ್ನಿ ಪುಡಿ ಇರಲ್ಲ, ಮತ್ತೆ ಒಂದಿತ ಅದನ್ನ ನಂಚ್ಕೊಳ್ಳಿ. ಸುರೇಶ್ನಿಗೆ ಚಟ್ನಿ ಪುಡಿ ಆಗೋಲ್ಲ ಅಂತ ಗೊತ್ತಿದ್ದು ಹೀಗಂತಿಯಲ್ಲೇ. ಅವನಿಗೆ ಕಾಯಿ ಚಟ್ನಿ ಅಂದ್ರೆ ಪ್ರಾಣ. ಅಮ್ಮ ಸುರೇಶ ಅಮ್ಮ ಬಂದ್ಯಾಪ. ಸುರೇಶ್ ನಿನ್ನ ಮಗನ ಜಾನ್ಸನ ಕಂಡು ಅಧ್ಯಕ್ಷರು ಏನ್ ಹೇಳಿದ್ರು ಗೊತ್ತೇನಮ್ಮ? ಏನ್ ಹೇಳಿದ್ರಪ್ಪ? ಅದನ್ನ ನಾನ್ ಹೇಳ್ತೀನಮ್ಮ. ಇವ್ಳು ಹೇಳ್ತಾಳೆ, ಹೇಳಮ್ಮ ಹೇಳಮ್ಮ. ಶುದ್ಧ ಮುಟ್ಟಾಲ ಪಾಠನ ಊರು ಒಡ್ಡು ಪಾಸ್ ಮಾಡಿದ್ವಿ, ಸ್ವಂತ ಬುದ್ಧಿ ಮೂರ್ಖ ಸುಂದಿಲ್ಲ ಅಂದಿರ್ಬೇಕು. ನೋಡಮ್ಮ ನೋಡಮ್ಮ, ಮತ್ತೆ ಅವಳು ಸುಮ್ಮನೆ ಇರೋದಕ್ಕೆ ಹೇಳಮ್ಮ. ಸುಮ್ಮನೆ ಇರಮ್ಮ, ನೀನ್ ಹೇಳಪ್ಪ ಏನ್ ಹೇಳಿದ್ರು ಅಂತ. ಬಾ, ಇಂಥ ಮಗನ ಹೆತ್ತ ತಂದೆ ತಾಯಿಗಳು ತುಂಬಾ ಪುಣ್ಯ ಮಾಡಿದವರು ಅಂತ ಹೇಳಿದ್ರೆ. ಪುಣ್ಯ ಮಾಡಿದವರು ಅಂತ ಹೇಳಿದ್ರೆ ನಿಜಪ್ಪ, ನಿಜ. ನೀನ್ ನನ್ನ ಆಸೆ ನೆರವೇರಿಸ್ಬಿಟ್ಟೆ, ನಿನ್ ತಂದೆ ಅಭಿಲಾಷೆನ ಪೂರೈಸ್ಬಿಟ್ಟೆ. ನನ್ಗೆ ಇಷ್ಟ ಆನಂದವಾಗ್ತಿದ್ಯಲ್ಲ, ನಿಮ್ಮ ಅಪ್ಪ ಬದುಕಿದ್ರೆ ಎಷ್ಟು ಆನಂದ ಪಡ್ತಿದ್ರು. ಇವತ್ತಿನ ಉಪಯೋಗ ಕಣ್ಣಾರೆ ನೋಡೋದಕ್ಕೆ ಅವರಿಲ್ಲ. ಏನು ಅಂದ್ರೆ ಏನು ಅಂದ್ರೆ ನೋಡಿ ನೋಡಿ ನಿಮ್ಮ ಮಗ ತಂದಿರೋದನ್ನ. ಪಟ್ಟಣ ಆಡೋ ತಂದೆ ಇಲ್ದಿದ್ರು ಕೊಟ್ಟನ ಕುಟ್ಟ ತಾಯಿ ಇರ್ಬೇಕು ಕಣೆ, ಮಕ್ಕಳಿಗೋಸ್ಕರ ನೀನು ಬದುಕಿರ್ಬೇಕು, ನೀನು ಬದುಕಿರ್ಬೇಕು ಅಂತ ನನ್ನ ಮಾತ್ರ ಬಿಟ್ಟುಬಿಟ್ಟು ಹೊತ್ತು ಹೋಗ್ಬಿಟ್ರೆ. ಅಮ್ಮ ಅಮ್ಮ ಅಳಬೇಡ ಅಮ್ಮ, ಅಳಬೇಡ. ನೀನ್ ಹತ್ರ ನಮ್ ಸಂಕಟ ತಡೆಯೋಕ್ ಆಗಲ್ಲ ಅಮ್ಮ, ಅಳಬೇಡ ಅಮ್ಮ. ಅಲ್ಲಿ ನೋಡು ಸರೋಜಿ ನೋಡಮ್ಮ, ಅವಳು ಹಾಗೆ. ಇಲ್ಲ ಕಂದ, ನಾನು ಅಳ್ತಾ ಇಲ್ಲ ಕಂದ. ಸಂತೋಷ ತಡೀಲಾರ್ದೆ ನನ್ ಕಣ್ಣ ನೀರ್ ಬರ್ತಾ ಇದೆಯಪ್ಪ. ಏನಮ್ಮ ಮಾಡಕ್ಕಾಗುತ್ತೆ, ಅಂತ ತಂದೆನ ಉಳಿಸ್ಕೊಳ್ಳೋ ಭಾಗ್ಯ ದೇವ್ರು ನಮಗ್ ಕೊಡ್ಲಿಲ್ಲ. ನಮ್ ಭಾಗಕ್ಕೆ ತಾಯಿ ದೇವ್ರನ್ನಾದ್ರೂ ಉಳಿಸ್ಕೊಟ್ಟಿದ್ದಾನಲ್ಲ ಆ ದೇವ್ರು, ಅವನೇ ನಾವೆಷ್ಟು ಕೃತಜ್ಞರಾಗಿದ್ರು ಸಾಲ್ದಮ್ಮ. ನಮ್ ಭಾಗಕ್ಕೆ ತಂದೆ ತಾಯಿ ಎಲ್ಲಾ ನೀನೆ ಆಗಿದೀಯ. ನಮ್ಗೇನಮ್ಮ ಕಮ್ಮಿ ಮಾಡಿದ್ಯ? ನಮ್ಮನ್ನ ಬೆಳೆಸ್ತೆ, ನನ್ನನ್ನು ಓದಿಸಿ ದೊಡ್ಡವನನ್ನಾಗಿ ಮಾಡಿದ್ಯ. ಒಂದು ಉದ್ಯೋಗ ಅಂತ ಸಿಕ್ಕಲಮ್ಮ, ನಿನ್ನ ನಿನ್ನ ದೇವ್ರನ್ನ ಕುಡಿಲಿಟ್ಟು ಪೂಜೆ ಮಾಡಿದ್ರು ಪೂಜೆ ಮಾಡ್ಕೊತೀನಿ. ಅಮ್ಮ ಅಮ್ಮ ಯಾಕಮ್ಮ, ಏನು ಆಗುತ್ತೆ, ಏನಾಗುತ್ತಮ್ಮ? ಅಮ್ಮ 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 ಯಾಕಮ್ಮ ಯಾಕಮ್ಮ? ಎರಡು ದಿವಸಕ್ಕೆ ಒಂದ್ಸಲ, ಮೂರು ದಿವಸಕ್ಕೆ ಒಂದ್ಸಲ ಹೊಟ್ಟೆ ನಮ್ ಬರ್ತಾನೆ ಇದೆ. ಮತ್ತೆ ನನಗೆ ಯಾಕೆ ಹೇಳಿದ ನೀನು? ಮನಸ್ ಕಟ್ಕೊಂಡು ಯೋಚನೆ ಮಾಡ್ತೀಯ, ಅದ್ರಿಂದ ಓದಕ್ ತೊಂದ್ರೆ ಆಗುತ್ತೆ ಅಂತ ಅಮ್ಮನೇ ಹೇಳ್ಬಿಡೋದು. ಎಂತ ಕೆಲಸ ಮಾಡ್ಬಿಟ್ಟೆ ಅಮ್ಮ ನೀನು? ಈ ನೋವು ಎಷ್ಟು ದಿನದಿಂದ ಇದೆ? ಆರು ತಿಂಗಳಿಂದ.
ಡಾಕ್ಟ್ರ್ ಅಮ್ಮನ್ಗೆ ಯಾವಾಗ್ಲೂ ಬೇಗ ಸರಿಯಾಗಿ ಹೋಗೋದು, ಇವತ್ತು ಯಾಕೆ ಇನ್ನೂ ಕಾಣೇ ಬಿಟ್ಟಿಲ್ಲ. ನಾನೇ ನಿದ್ದೆ ಬರುವಾಗ ಇಂಜೆಕ್ಷನ್ ಕೊಟ್ಟಿದ್ದೀನಮ್ಮ. ಸುರೇಶ್ ಎಷ್ಟು ನೀವು? ಸರೋಜ ಅಮ್ಮನ ಹತ್ರನೇ ಇರಮ್ಮ, ಬೇಗ ಬಂದ್ಬಿಡ್ತೀನಿ. ಏನ್ ಡಾಕ್ಟ್ರೆ? ನಾನು ಬಂದಾಗ ಪಲ್ಸ್ ಕೂಡ ಫೇಲ್ ಆಗ್ತಿತ್ತು. ಇಂಜೆಕ್ಷನ್ ಕೊಟ್ಟಿರೋದ್ರಿಂದ ಹೇಗೂ ಇನ್ನು 24 ಗಂಟೆ ಭಯವಿಲ್ಲ. 24 ಗಂಟೆ ಭಯವಿಲ್ಲ ಆಮೇಲೆ? ಸುರೇಶ್ ಹರ್ ಕಂಡೀಷನ್ ಇಸ್ ವೆರಿ ಸೀರಿಯಸ್, ಇಮ್ಮಿಡಿಯೇಟ್ ಆಗಿ ಆಪರೇಷನ್ ಆಗಬೇಕು. ಐ ಡೋಂಟ್ ನೋ ವೆದರ್ ಇಟ್ ಈಸ್ ನೆಕ್ ಬೆಟ್ಟೆಡ್ ಆಲ್ಸರ್ ಆರ್ ಕ್ಯಾನ್ಸರ್. ಈಗೇನ್ ಮಾಡೋದು ಡಾಕ್ಟ್ರೆ? ಆಸ್ಪತ್ರೆ ಸೇರಿಸ್ಬಿಡೋಣ. ಡಾಕ್ಟರ್ ನಂಜುಂಡೆ ಇದಾರಲ್ಲ, ಅವ್ರು ನರ್ಸಿಂಗ್ ಹೋಮ್ ಸೇರಿಸ್ರೆ ಬಹಳ ಒಳ್ಳೇದು. ಈ ಕೇಸ್ಗೆ ಸ್ಪೆಷಲ್ ಅಟೆನ್ಷನ್ ಬೇಕು, ಖರ್ಚು ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ. ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ ಡಾಕ್ಟ್ರೆ. ಸರಿ ನಾನು ಹಿಂಗೆ ಬರ್ತೀನಿ. ಅಮ್ಮ ಬದುಕ್ತಾಳೆ ತಾನೆ? ಬದುಕ್ತಾಳಮ್ಮ, 100 ವರ್ಷ ಬದುಕ್ತಾಳೆ ಕಡೆ, 100 ವರ್ಷ ಬದುಕ್ತಾಳೆ ಕಡೆ ಅಮ್ಮ. ಮತ್ತೆ ಡಾಕ್ಟರ್ ಏನೋ ಹೇಳ್ತಿದ್ರು. ಏನ್ ಅವ್ರೇನ್ ಹೇಳಿದ್ರು? ಏನ್ ಅದ ಅವರು ಆದಷ್ಟು ಬೇಗ ಗುಣ ಆಗಿ ಹೋಗುತ್ತೆ ಅಂತ ಹೇಳಿದ್ರು. ಇಲ್ಲಮ್ಮ ನಾನ್ ಹೇಳ್ತಾ ಇಲ್ಲ ಕಣೆ, ನಾನ್ ಹೇಳ್ತಾ ಇಲ್ಲಮ್ಮ. ಹೋಗಿ ಅಮ್ಮನ ಹತ್ರ ಇರೋ, ಹೋಗು. ನಾ ಹೋಗಿ ಬೇಗ ಟ್ಯಾಕ್ಸಿ ಮಾಡ್ಕೊಂಡ್ಬಿಡ್ತೀನಿ, ಹೋಗು. ಮಿಸ್ಟರ್ ಸುರೇಶ್, ನಾನು 10 ಗಂಟೆ ಒಳಗಡೆ ಆಪರೇಷನ್ ಮಾಡದೆ ಇದ್ರೆ ನಿಮ್ ತಾಯಿ ಬದುಕು ತುಂಬಾ ಕಷ್ಟ. ಖರ್ಚು 3,000 ರೂಪಾಯಿ ಆಗ್ಬೋದು. ಎಷ್ಟಾದ್ರೂ ಚಿಂತೆ ಇಲ್ಲ ಡಾಕ್ಟ್ರೆ, ದಯವಿಟ್ಟು ನನ್ನ ತಾಯಿನ ಬದುಕಿಸ್ಕೊಡಿ. ಡೋಂಟ್ ವರಿ ಮಿಸ್ಟರ್ ಸುರೇಶ್, ವಿ ವಿಲ್ ಟ್ರೈ. ಮೂರ್ 1,000 ರೂಪಾಯಿ? ಕ್ಯಾ 3,000 ರೂಪಾಯಿ? ಅರೆ ಬಾಪ್ ರೇ ಬಾಪ್. ಅಚ್ಚಾ ಆಧಾರ ಕ್ಯಾ ಕೊಡ್ತಾರ? ಇರೋದೊಂದು ಮನೆ, ಅದನ್ನೇ ನಿಮ್ಗೆ ಆಧಾರ ಮಾಡ್ಕೊಟ್ಟಿದ್ದೀನಲ್ಲ ಲಾಲ್ ಚಂದ್. ಹಾಗೂ ನನ್ನ ಓದ್ ಮುಗಿದಿದೆ, ಆದಷ್ಟು ಬೇಗ ಯಾವ್ದಾದ್ರೂ ಒಂದು ಕೆಲಸಕ್ಕೆ ಸೇರಿ ಮೊದಲು ನಿಮ್ ಸಾಲ ಅಂತ ತೀರಿಸ್ಬಿಡ್ತೀನಿ. ದಯವಿಟ್ಟು ಈಗ ಮಾತ್ರ ಇಲ್ಲ ಅನ್ಬೇಡಿ. ಚೋಡೋಜಿ, ನಿಮ್ದು ಓದೋಕೆ ಗೀದಕ್ಕಿಂತ 6,000 ರೂಪಾಯಿ ಸಾಲ ತಗೊಂತು, ಅದಕ್ಕೆ ನೀವು ಬಡ್ಡಿ ನೈ ಕಟ್ತಾವ್ ಪೈಲ ಬಡ್ಡಿಗೆ ಕಟ್ಟು. ನಿಮ್ ಹಣ ಎಲ್ಲೂ ಹೋಗೋದಿಲ್ಲ, ನನ್ ನಂಬಿ. ನಮ್ ತಾಯಿ ಆಸ್ಪತ್ರೆಲಿ ಇದ್ದಾರೆ, ಬೆಳಿಗ್ಗೆ 10 ಗಂಟೆಗೆ ಆಪರೇಷನ್ ಆಗ್ಬೇಕು. ಆಧಾರ ಇದೆ, ಸಾಲ ನೈ ಕೊಡ್ತಾವ್ ನೈ ಕೊಡ್ತಾವ್. ಲಾಲ್ ಚಂದ್ ದಯವಿಟ್ಟು ಈ ಸಮಯದಲ್ಲಿ ಇಲ್ಲ ಅನ್ಬೇಡಿ, ದಯವಿಟ್ಟು ಈ ಸಮಯದಲ್ಲಿ. ಅರೇ ವ್ಯಾಪಾರದ ದಯಗೆ ಕುಟ್ಟಿಸ್ತೀ? ಖಂಡಿತ ನಿಮ್ ಋಣ ನಾನು. ಅರೇ ಬೇಜಾರ್ ಬರ್ತಾರ ತುಂಬ. ಅರೇ ಲಲ್ಲು 1,00,000 ತಂದ ಪಾಣಿ ಲಾವಾರೆ. ಇಂತಹ ತರುಣರಿಗೆ ಸದಾ ನಾನು ಸಹಾಯ ಮಾಡಲು ನನ್ನ ಬೊಕ್ಕಸವನ್ನೇ ಮುಡುಪಾಗಿದ್ದೆ. ನಮಸ್ಕಾರ ಸರ್. ಓಹೋ ಬಾಪ ಬಾ, ಚೆನ್ನಾಗಿದೆಯಾ? ಚೆನ್ನಾಗಿದ್ದೀನಿ ಫ್ರೆಂಡ್. ಇವನ್ ಯಾರು ಗೊತ್ತು? ಈ ವರ್ಷ ನಮ್ಮ ಸ್ಟೇಟ್ ನಲ್ಲಿ ಫಸ್ಟ್ ರ್ಯಾಂಕ್ ಪಡೆದಿರೋ ವಿದ್ಯಾರ್ಥಿ, ಒಳ್ಳೆ ಬುದ್ಧಿವಂತ. ಪರವಾಗಿಲ್ಲ. ಏನ್ ಬಂದೆ? ತಮ್ಮನ್ನ ಕಾಣಬೇಕಾಗಿತ್ತು. ಏನ್ ಸಮಾಚಾರ? ಸ್ವಲ್ಪ ಮಾತನಾಡಬೇಕಾಗಿತ್ತು. ಮಾತಾಡು. ಏನು ಸಂಕೋಚ ಪಟ್ಕೋಬೇಡ, ಇವರು ನನ್ನ ಸ್ನೇಹಿತರು. ಹೇಳು. ತಮ್ಮನ್ನೇ ನಂಬ್ಕೊಂಡು ಬಂದಿದ್ದೀನಿ. ನಾನೀಗ ಒಂದು ದೊಡ್ಡ ವಿಪತ್ತಿನಲ್ಲಿ ಸಿಕ್ಕಾಕೊಂಡಿದ್ದೀನಿ. ನನಗೊಂದು 3,000 ರೂಪಾಯಿ ಸಾಲ ಕೊಟ್ಟರೆ ಒಂದು ಜೀವನ ಉಳಿಸಿದ ಪುಣ್ಯ ತಮಗೆ ಬರುತ್ತೆ ಸರ್. 3,000? ನಾನೇನು ದುಡ್ಡಿನ ಗಿಡ ಹಾಕೊಂಡಿದ್ದೀನಿ ಅಂತ ತಿಳ್ಕೊಂಡಿದ್ದೀನಯ್ಯ? ಕೇಳಿ ಕೇಳಿದವರಿಗೆಲ್ಲ 1,000 ರೂಪಾಯಿ ಸಾಲ ಕೊಡೋದಕ್ಕೆ? ಅವತ್ತು ಸ್ಟೇಜ್ ಮೇಲೆ ನಿಂತು ತಾವೇ ಹೇಳಿದ್ರಿ, ಇಂಥ ವಿದ್ಯಾವಂತ ತರುಣರಿಗೋಸ್ಕರ ನಮ್ಮಂಥ ಶ್ರೀಮಂತರು ನಮ್ಮ ಬೊಕ್ಕಸಾನೇ ಮುಡುಪಾಗಿಡಬೇಕು, ಆಗಲೇ ನಮ್ಮ ದೇಶ ಸಮೃದ್ಧಿ ಆಗೋದು ಅಂತ ಹೇಳಿದೆ. ಅವೆಲ್ಲ ವೇದಿಕೆ ಮೇಲೆ ನಿಂತ್ಕೊಂಡು ಆವೇಶದಿಂದ ಆಡೋ ಮಾತುಗಳಯ್ಯ. ಅಯ್ಯೋ ಹುಚ್ಚಪ್ಪ, ಅದನ್ನೆಲ್ಲ ನಡೆಸ್ಕೊಡಕ್ಕಾಗುತ್ತೇನೆಯ? ನೀವೇ ಈ ಮಾತಾಡ್ತಾ ಇರೋದು. ನಾನೇ ಯಾಕಪ್ಪ? ಹಣಕ್ಕೆ ಹೇಗೆ ನಮ್ಮ ಹತ್ರ ಬಡತನ ಇಲ್ವೋ, ಹಾಗೆ ಮಾತುಗೂ ನಮ್ಮ ಹತ್ರ ಬಡತನ ಇಲ್ಲ. ಅಷ್ಟು ದೊಡ್ಡ ಅನುಭವ ನನಗಿಲ್ಲ ಸರ್. ನಮ್ಮಮ್ಮ ಆಸ್ಪತ್ರೆಯಲ್ಲಿದ್ದಾಳೆ, ನಾಳೆ 10 ಗಂಟೆ ಒಳಗೆ ಹಣ ಕಟ್ಟಿ ಆಪರೇಷನ್ ಮಾಡಿಸದೆ ಹೋದ್ರೆ ಅವಳ ಜೀವಕ್ಕೆ ಅಪಾಯ ಸರ್. ನೀವು ಜೂಜ್ ನಾಟಕ ಅಂತ ಇಟ್ಕೊಂಡು ಈ ಹಣದ ಕಂತುಗಳಲ್ಲಿ ಒಂದನ್ನ ಕೊಟ್ಟರೆ ಸಾಕು ಸರ್, ನಮ್ಮ ತಾಯಿ ಬದುಕೊಂಡ್ಬಿಡ್ತಾರೆ.
ಕೃಪೆ ಮಾಡಿ. ನಿಮ್ಮ ಅಮ್ಮನಂತವರು ದಿನಕ್ಕೆ ಸಾವಿರಾರು ಜನ ಹುಟ್ಟಾರೆ, ಸಾವಿರಾರು ಜನ ಸಾಯ್ತಾರೆ. ಅದಕ್ಕೆಲ್ಲ ನಾವು ಹೊಣೆನೇನು? ಆ ಸಾಯ್ತಾ ಇರೋ ಮುದುಕಿನ ಬೇಗ ಗೋಟಕ್ಕೆ ಕಂಡ್ಸೋದಕ್ಕೆ ದಾರಿ ನೋಡು. ಫುಡ್ ಪ್ರಾಬ್ಲಮ್ ಯಾರು ಕಮ್ಮಿ ಆಗ್ಲಿ. ಏನಂತೆ ನೀವು, ನಮ್ಮ ತಾಯಿನ ತಾಯಿ ಅಂತ ಇಲ್ಲ, ತಾಯಿ ಬೇಕಾಗಿರೋದು ನೀವು ಕಣೋ. ನಿಮ್ಮಂತಹ ಸ್ವಾರ್ಥಿಗಳು ಸಮಾಜ ಘಾತಕರು ಹೆಚ್ಚಿಕೊಂಡಿರೋ ಹೊತ್ತಿಗೆ ನಮ್ಮ ದೇಶದಲ್ಲಿ ಬರ್ತಾರ ದರಿದ್ರ ಅನ್ನು ದಾಟವಾಡ್ತಾ ಇರೋದು. ಮೊದಲು ನಿಮ್ಮಂತಹ ಅವ್ರನ್ನ ಸಜೀವಾಗಿ ಸುಟ್ಬಿಡ್ಬೇಕಾರ ಮಿಸ್ಟರ್ ಸುರೇಶ್, ನಾಳೆ ಬೆಳಿಗ್ಗೆ 10 ಒಳಗೆ ಆಪರೇಷನ್ ಮಾಡದೆ ಹೋದ್ರೆ ನಿಮ್ ತಾಯಿ ಬದುಕೋದು ತುಂಬಾ ಕಷ್ಟ. ಏನ್ ಮಾಡ್ಲಿ, ಬೆಳಗ್ಗೆಯಿಂದ ಊರೆಲ್ಲ ಅಲ್ತರು. ಮೂರ್ ಕಾಸು ಕೊಟ್ಲಿಲ್ವಲ್ಲ ಈ ಹಾಳು ಮುಖಕ್ಕೆ. ಅಮ್ಮ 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 ಅಂತ ಕಣ್ಣೀರು ಸುರಿಸಿದ್ರೆ ಮಾತ್ರ ಮುಗಿದೋಯ್ತೇನು? 9 ಹೆತ್ತು ಹೊತ್ತು ಸಾಕಿ ಸಲಹಿ ದೊಡ್ಡವನನ್ನಾಗಿ ಮಾಡಿದ ಆ ತಾಯಿ ದೇವತೆನ ಒಂದು ಸಲ ಕಳ್ಕೊಂಡ್ರೆ ಮತ್ತೆ ಸಿಗ್ತಾಳೇನಯ್ಯ? ಹೌದು, ಆಪತ್ ಕಾಲದಲ್ಲಿ ಏನು ಮಾಡಿದ್ರು ತಪ್ಪಲ್ಲ. ಮೊದಲು ನಿನ್ನ ತಾಯಿ ದೇವರನ್ನ ಬಿಡ್ತು. ಹೌದು ಹೌದು. ನಾನು ಬೆಳೆಸಿದ ಮಗನೇನು ನೀನು? ನನ್ನ ಸರ್ವಸ್ವನ್ನು ತ್ಯಾಗ ಮಾಡಿ ನೀನು ಓದಿಸಿದ್ದಕ್ಕೆ ನೀನು ನನ್ನ ಕೊಡೋ ಪ್ರತಿಫಲ ಕಳ್ಳನ ಸಾಯಿ ಅನ್ನೋ ಬಿದ್ದು. ಚೇ, ನಿನ್ನ ಮಗನಾಗಿ ಹಡಿಯೋದಕ್ಕಿಂತ ನಾನು ಬಂಜಿಯಾಗಿದ್ರು ಎಷ್ಟೋ ಚೆನ್ನಾಗಿರ್ತಿತ್ತು. ನೀನು ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ರೆ ಆ ಹಣ ನನ್ನೇ ಇಟ್ಬಿಡು. ಇರಲಿ, ಯಾರೀನೋ
ನೀನು ನೀನು ನನ್ನ ಹಾಗೆ ಇದೆಯಲ್ಲ, ನಿನ್ನ ಹೆಸರೇನು? ನನ್ನ ಹೆಸರು ಸುರೇಶ್, ಸುರೇಶ್. ನನ್ನ ಹೆಸರು ರಮೇಶ್, ರಮೇಶ್. ನಾನ್ ನೋಡ್ತಾನೆ ಇದ್ದೀನಿ, ಕಬ್ಬಿಣದ ಪೆಟ್ಟಿಗೆ ಬಾಗಿಲು ತೆಗೆದು ದುಡ್ಡನ್ನೇನೋ ಕದ್ದು ಬಿಟ್ಟೆ, ಮತ್ತೆ ಅದನ್ನಲ್ಲೇ ಯಾಕೆ ಎಸ್ ಬಿಟ್ಟೆ? ಓಹೋ, ನನ್ನ ಹಾಗೆ ನೀನು ಹೆದರ್ಕೋತೀಯ? ಹೌದು, ಕಳ್ಳತನಕ್ಕೆ ಮಾತ್ರ. ಹಾ, ನನಗ್ ಗೊತ್ತು ನೀನ್ ಕಳ್ಳ ಅಲ್ಲ ಅಂತ. ಯಾವುದೋ ಪರಿಸ್ಥಿತಿ ಬಲಿಯಾಗಿ ವಿಧಿ ಇಲ್ಲದೆ ಕಳ್ತನ ಮಾಡಕ್ ಬಂದಿದ್ಯಾ ಅಲ್ಲ? ನಿನ್ ಎಷ್ಟು ಸಲ ನೋಡಿದ್ರೆ ನೋಡ್ತಾನೇ ಇರೋಣ ಅನ್ಸುತ್ತೆ, ಎಲ್ಲ ನನ್ನ ಹಾಗೆ ಇದೆಯಲ್ಲ ನೀನು. ಹೈಟು ಕೂಡ. ಹಾ ಹೌದು, ನಿನ್ಗೆಷ್ಟು ಹಣ ಬೇಕು? ನಿನ್ಗೇನಂತಹ ಪರಿಸ್ಥಿತಿ ಬಂದಿರೋದು? ಯಾವುದನ್ನು ಮುಚ್ಚುಮರೆ ಇಲ್ಲದೆ ನನ್ನ ಹತ್ರ ಹೇಳು. ನಮ್ಮ ತಾಯಿ ಹೊಟ್ಟೆಲಿ ಅಲ್ಸರ್ ಆಗಿದೆ, ನಾಳೆ 10 ಗಂಟೆಗೆ ಆಪರೇಷನ್ ಮಾಡದೆ ಹೋದ್ರೆ ಬದುಕೋದು ಕಷ್ಟ. ಆಪರೇಷನ್ ಎಲ್ಲ ಸೇರಿ 3,000 ರೂಪಾಯಿ ಆಗುತ್ತೆ ಅಂತ ಡಾಕ್ಟರ್ ಹೇಳಿದ್ರು. ನಾನು ಹಣಕ್ಕೋಸ್ಕರ ತುಂಬಾ ಪ್ರಯತ್ನ ಪಟ್ಟೆ, ಅದರಿಂದ ಏನೂ ಪ್ರಯೋಜನ ಆಗಲಿಲ್ಲ. ಕಡೆಗೆ ತಾಯಿನ ಬದುಕಿಸ್ಕೊಳ್ಳೋದಕ್ಕೆ ಇದನ್ನ ಬಿಟ್ಟರೆ ಬೇರೆ ದಾರಿನೇ ಕಾಣಲಿಲ್ಲ. ನಾನು ಧೈರ್ಯ ಮಾಡಿ ಕೆಲಸ ಕೈ ಹಾಕಿದೆ. ಈಗ ನನ್ನ ಮನಸ್ಸು ಹೇಳ್ತಾ ಇದೆ ನಾನು ಎಂಥ ನೀಚ ಕೆಲಸ ಮಾಡ್ತಾ ಇದ್ದೆ ಅಂತ. ನಾಳೆ ಇದು ಹೊರಗಡೆ ಗೊತ್ತಾಗಿ ಇದರಿಂದ ನಮಗಾಗೋ ಮಾನಹಾನಿಗಿಂತ ನಾವ್ ಯಾತಕ್ಕೆ ಬದುಕಿರಬೇಕು? ಪ್ರಾಣ ಬಿಟ್ಬಿಡೋದು ಒಳ್ಳೇದು, ಕಳ್ಳತನ ಮಾತ್ರ ಮಾಡಬಾರ್ದು. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಇನ್ಮೇಲೆ ನನ್ನ ಜೀವಿತದಲ್ಲಿ ಇಂಥ ಕೆಲಸ ನಾನು ಮಾಡೋದಿಲ್ಲ. ಹೋಗ್ಲಿ ಬಿಡು, ನೀನ್ ಅಳ್ಬೇಡ, ನೀನ್ ಹತ್ರ ನನಗೂ ಅಳು ಬಂದ್ಬಿಡುತ್ತೆ. ಸ್ವಲ್ಪ ಇರು. ತಗೋ ತಗೋ ಇದನ್ನ. ಬೇಡಿ, ಖಂಡಿತ ಬೇಡಿ. ಏ ಹುಚ್ಚಪ್ಪ, ಹಣ ಇವತ್ತಿರುತ್ತೆ ನಾಳೆ ಹೋಗುತ್ತೆ. ತಾಯಿ ಅನ್ನೋ ವಸ್ತುನ ಒಂದ್ಸಲ ಕಳ್ಕೊಂಡ್ಬಿಟ್ರೆ ಅದು ಪುನಃ ಬರುತ್ತೇನೆ ಯಾ ಮಂಕೆ. ಯಾವ ದೇವರು ವರನೋ ಏನೋ, ತಾಯಿ ಪ್ರೀತಿನ ಕಾಣೋ ಅದೃಷ್ಟ ನಿನಗಿದೆ. ನೋಡು, ಬೇರೆ ಮಾತೇ ಆಡ್ಬೇಡ, ನೀನು ಸುಮ್ಮನೆ ತಗೊಂಡು ಹೋಗು ಇದನ್ನು. ಹೋಗಪ್ಪ. ಏನಿದೆಲ್ಲ? ತಪ್ಪು ತಪ್ಪು. ನೋಡು ಮತ್ತೆ, ನಿನ್ನ ನನ್ನ ಕಾಲು ಬಿಡ್ತಾ ಇದೆಯಲ್ಲ. ನಮ್ಮ ತಾಯಿನ ಬದುಕಿಸ್ಕೊಳಕ್ ಸಹಾಯ ಮಾಡಿದ ಪುಣ್ಯಾತ್ಮ, ನಮ್ಮ ಭಾಗದ ದೇವರು, ನೀವು ಮಾಡಿರೋ ಉಪಕಾರ ಈ ಜನ್ಮದಲ್ಲಿ ಮರೆಯೋದಿಲ್ಲ ನಾವು. ಆದಷ್ಟು ಬೇಗ ಈ ಸಾಲ ತೀರಿಸ್ಬಿಡ್ತೀನಿ. ನೋಡು, ತೀರ್ಸ್ಬಿಡ್ತೀನಿ ತೀರ್ಸ್ಬಿಡ್ತೀನಿ ಅಂತ ಹೇಳಿದ್ರೆ ನನಗೆ ಮಹಾ ಕೋಪ ಬಂದ್ಬಿಡುತ್ತೆ. ಮೊದಲು ಹೋಗಿ ನಿಮ್ಮ ತಾಯಿನ ಗಮನಿಸು. ಹೋಗಪ್ಪ ಹೋಗು. ನಾನು ಬರ್ತೀನಿ. ಹಾ, ಮತ್ತೆ ಬಂದು ನಿಮ್ ತಾಯಿ ಆರೋಗ್ಯನ ನನಗೆ ತಿಳಿಸ್ಬೇಕು. ನೀನ್ ಬರೋದನ್ನ ಎದುರು ನೋಡ್ತಿರ್ತೀನಿ. ಹಾ, ಖಂಡಿತ ಬಂದು ತಿಳಿಸ್ತೀನಿ. ಮಿಸ್ಟರ್ ಸುರೇಶ್. ಡಾಕ್ಟರ್, ಆಪರೇಷನ್ ಸಕ್ಸಸ್. ಥ್ಯಾಂಕ್ ಯು ಡಾಕ್ಟರ್, ಥ್ಯಾಂಕ್ ಯು ಡಾಕ್ಟರ್. ಆಟ ಸಾಕು ಕಣಪ್ಪ, ಪಾಪಚ್ಚಿ ನಾನಿನ್ ಹೋಗಿ ಮಲ್ಕೊಂತೀನಿ. ನಾವು ಸಾಕು ಅನ್ನೋರಿಗೆ ನೀನ್ ಆಡ್ಬೇಕು. ಋಣ ತೀರ್ಸಿದ್ದೀನಲ್ಲಪ್ಪ ಪಾಪಚ್ಚಿ, ಯಾಕಪ್ಪ ಮತ್ತೆ ಮತ್ತೆ ನನ್ನ ಪ್ರಾಣ ಹಿಂಡ್ತಾ ಇದೀಯ ನೀನು? ಎಲ್ಲರದ್ರನ್ನ ಎದುರು ತಕೊತ್ಯಾ? ಸೈನ್ ಮಾಡು. ನೋಡು, ಬೇಕಾದ್ರೆ ನಿನ್ಗೆ ಎಷ್ಟು ಹಣ ಬೇಕೋ ಅಷ್ಟು ಕೊಟ್ಬಿಡ್ತೀನಿ ಪಾಪಚ್ಚಿ. ಈ ಅನ್ಯಾಯದ ಆಟ ನಾನು ಆಡೋದಿಲ್ಲ ಪಾಪಚ್ಚಿ. ಬೇಡ ಪಾಪಚ್ಚಿ, ನಾನು ಸೈನ್ ಮಾಡೋದಿಲ್ಲ ಪಾಪಚ್ಚಿ. ನನ್ಗ್ಯಾಕೆ ಅನ್ಯಾಯ ಸಂಪಾದನೆ? ಸೈನ್ ಮಾಡ, ಆಡು. ಸೈನ್ ಮಾಡ. ನಾನು ಮಾಡೋದಿಲ್ಲ. ಮಾಡಲ್ಲ. ನೋಡ್ತಾ ಇದ್ದೀಯೇನಪ್ಪ, ಮಾತ್ ಮಾತಿಗೆ ಪಾಪಚ್ಚಿ ನನ್ನ ಹೊಡೆದು ಹೊಡೆದು ಸಾಯಿಸ್ತಾ ಇದ್ದಾನಲ್ಲ, ಯಾಕೆ? ಈ ಹಾಳ ಹಣಕ್ಕೋಸ್ಕರ ತಾನೆ ಇವರೆಲ್ಲ ಸೇರ್ಕೊಂಡು ನನ್ನ ಇಷ್ಟು ಗೋಳಾಕೋತಾ ಇರೋದು? ಇದಕ್ಕೋಸ್ಕರ ನನ್ನ ಒಂಟಿಯಾಗ್ಬಿಟ್ಟು ನೀನ್ ಮಾತ್ರ ಹೊರಟೋಗ್ಬಿಟ್ಟಿಯೇನು? ಇದು ಸಾಲದು ಅಂತ, ನನ್ ಮಗ ಸುಖವಾಗಿರ್ಬೇಕು ಅಂತ ನೀನ್ ಸಾಯುವಾಗ ನನ್ನ ಪ್ರೀತಿಯಿಂದ ಹತ್ರ ಕರೆದು ನಿನಗೆ ನಾನೇನು ಕಮ್ಮಿ ಮಾಡಿಲ್ಲ ಕಣೋ. ಇಂಥ 100 ಎಸ್ಟೇಟ್ ಕೊಂಡ್ಕೊಳ್ಳೋ ಅಷ್ಟು ನಿಧಿನ ನಾನು ಕೂಡಿಟ್ಟಿದ್ದೀನಿ. ಆ ಜಾಗಕ್ಕೆ ಹೋಗೋ ದಾರಿ ಈ ಧೈರ್ಯದಲ್ಲಿ ಗುರುತಾಕಿಟ್ಟಿದ್ದೀನಿ. ಈ ಧೈರ್ಯನ ಭದ್ರವಾಗಿಟ್ಟುಕೋ. ಇದು ರಹಸ್ಯ ಯಾರಿಗೂ ಹೇಳ್ಬೇಡ ಅಂದಿದ್ದೆ ನೀನು.
ಮಾವ ನೋಡು ಯಾಕಪ್ಪ, ಯಾಕೋ ಯಾಕೆ ಕಳಿಸಿದ್ಯೋ ನೋಡು ಮಾವ, ನಾನ್ ಬೇಡ ಬೇಡ ಅಂದ್ರೆ ಬಲವಂತವಾಗ ಪಾಪಚ್ಚಿ ನನ್ನ ಇಸ್ಬಿಟ್ ನಾಟಕ ಕರೆದು ದುಡ್ಡೆಲ್ಲ ಕಿತ್ಕೊಂಡ್ಬಿಟ್ಟು ಸಿಕ್ಕಾಬಿಟ್ಟು ಚಚ್ಚಿಬಿಟ್ಟ. ಎಷ್ಟು ಹೇಳಿದ್ರು ಅಷ್ಟೇನೆ, ನಾನು ಅವನಿಗೆ ಬುದ್ಧಿ ಹೇಳ್ತೀನಿ. ಪಾಡ್ಬೇಡ ಪಾಡ್ಬೇಡ, ಯಾಕೋ ಹೊಡೆದ ಇವನ್ನ ಅಪ್ಪ ವಾಯ್ನೆ. ಏನಪ್ಪ ನೀನೆಲ್ಲ ಹಾಳು ಮಾಡ್ಬಿಟ್ಟೆ, ಅವರಪ್ಪ ಸಾಯ್ಬೇಕಾದ್ರೆ ಇಂಥ ನೂರಾರು ಎಸ್ಟೇಟ್ ತಗೊಳ್ಳೋ ನಿಧಿ ಇರೋ ಜಾಗನ ಒಂದು ಡೈರಿಲಿ ಬರೆದು ಅವನ ಕೈ ಕೊಟ್ಟಿದ್ರಂತೆ. ಅವನು ಎಲ್ಲಿದೆ ಅಂತ ಹೇಳೋದ್ರೊಳಗ ನೀನು ಬಂದು ಹಾಳು ಮಾಡಿಬಿಟ್ಟಪ್ಪ. ಅಂಥ ಡೈರಿನೇ ಅದು ರಮೇಶು. ಆ ಪಾಪಚ್ಚಿ ನಿನ್ನ ಹೊಡೆದಿದ್ದಕ್ಕೆ ನಾನ್ ನಿನ್ನ ಕ್ಷಮೆ ಕೇಳ್ಕೊತೀನಪ್ಪ. ಆ ಡೈರಿ ಅಂತಲ್ಲ, ಅದೇ ನಿಮ್ಮಪ್ಪ ಕೊಟ್ಟಿದ್ದು, ಅದನ್ನ ಎಲ್ಲಿಟ್ಟಿದ್ಯೋ ರಮೇಶು? ನಂಗೆ ಗೊತ್ತಿಲ್ಲ ಮಾವ, ಅದೆಲ್ಲ ಹೋಯ್ತೋ ಏನೋ. ನೋಡ್ದೋ ನೋಡ್ದೋ, ನಾನ್ ನಿನ್ನ ಮಾವ, ನನಗೆ ನೀನು ಸುಳ್ಳು ಹೇಳ್ತಾ ಇದೀಯಾ ನೋಡ್ದೋ. ಅಲ್ಲಪ್ಪ, ಆ ಕೆಲಸಕ್ಕೆ ಬಾರ್ದ ಡೈರಿಗೋಸ್ಕರ ನೀವಿಬ್ರು ಯಾಕೋ ಕಿತ್ತಾಡ್ಬೇಕು ನೋಡು, ಅದು ಕೊಟ್ಬಿಡಪ್ಪ ಆ ಕಡೆ. ಸತ್ಯವಾಗಿ ನಂಗೆ ಗೊತ್ತಿಲ್ಲ ಮಾವ, ಇದ್ರ ತಾನೇ ಕೊಡು, ಇಲ್ಲದೇ ಇರೋದು ನಾನು ಎಲ್ಲಿಂದ ತಂದ್ಕೊಡ್ಲಿ? ಒಳ್ಳೆ ಮಾತು ಹೇಳಿದ ಅವ್ನು ಬಾಯ್ ಬಿಡಲ್ಲಪ್ಪ, ಡೈರಿ ಎಲ್ಲಿದೆ ಅನ್ನೋದು ನಾನೇ ಇವನ ಹತ್ರ ಬಾಯ್ ಬಿಡ್ತೀನಿ. ಮಾವಯ್ಯ ಹೊಡಿತಾನೆ ಎಲ್ಲಿದೆ ಡೈರಿ? ನನಗೆ ಗೊತ್ತಿಲ್ಲ ಪಾಪಚ್ಚಿ ಎಲ್ಲಿದೆ. ಪಾಪಚ್ಚಿ ಪಾಪಚ್ಚಿ ಹೊಡಿಬೇಡ ಕಣಪ್ಪ, ನನ್ನ ಕೈನಲ್ಲಿ ತಡ್ಕೊಳಕ್ ಆಗೋಲ್ಲ. ಪಾಪಚ್ಚಿ ನಿನ್ ಕಾಲಿಗೆ ಬಿದ್ದು ಕೇಳ್ಕೊತೀನಿ, ಸತ್ಯವಾಗಿ ಡೈರಿ ನನ್ನ ಹತ್ರ ಇಲ್ಲ, ಹಾಗಿದ್ದಿದ್ರೆ ನಾನು ಯಾವಾಗಲೂ ಕೊಟ್ಬಿಡ್ತಾ ಇದ್ದೀನಿ. ನಿನ್ ಕೈನಲ್ಲಿ ಯಾಕಪ್ಪ ಏನ್ ತಿನ್ಬೇಕು? ಕನಸಲ್ಲಿ ಬಂದವಳು ಮನಸ್ಸಲ್ಲಿ ನಿಂದವಳು, ಕಾಡಿ ಕಾಡಿ ಕೆಣಕಿದವಳು ನೀನಲ್ಲವೇ? ಏನ್ರಿ ನೀವ್ ಹೇಳ್ತಿರೋದು? ಅಯ್ಯೋಯ್ಯೋ, ನಿನ್ನೆಲ್ಲ ಹುಡುಗಿ ಮೈಸೂರು ಮಲ್ಲಿಗೆ ಓದ್ತಾ ಇದ್ದೀನಿ. ಮೈಸೂರು ಮಲ್ಲಿಗೆ? ನೋಡ್ತಾ ಇದ್ರೆ ಹಾಗೆ ಬಾಚಿ ತಪ್ಕೊಂಬಿಡೋಣ ಅಂತ ಅನ್ಸುತ್ತೆ. ಹೆಣ್ಣು ಹುಡುಗಿ ಮುಂದೆ ಹೀಗೇನ ಮಾತಾಡೋದು? ಅಯ್ಯಯ್ಯೋ, ನಿನ್ನೆಲ್ಲ ಹುಡುಗಿ ಇನ್ನಾರ್ನ? ಅದೋ ನೋಡ ನವಿಲ್ಲ. ಇನ್ನು ನನ್ನ ಕೈನಲ್ಲಿ ಸುಮ್ಮನೆ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕ್ರಿ ಹೇಳ್ಬಿಡ್ಲ? ಹೇಳ್ಬಿಡಿ. ಕೋಪ ಮಾಡ್ಕೊಳ್ಳಲ್ಲ ತಾನೆ? ಇಲ್ಲ, ಕೋಪ ಮಾಡ್ಕೊಳ್ಳಲ್ಲ ಅಂತ ಭಾಷೆ ಕೊಡು ಮತ್ತೆ. ಇದು ಬೇರೆ. ನಾನು ನಿನ್ನ ಪ್ರೀತಿಸಿದ್ದೇನೆ, ಮನಸಾರ ಪ್ರೀತಿಸಿದ್ದೇನೆ. ನೀನು ಮೊದಲು ನನ್ನ ಬಿಟ್ಬಿಡಿ. ಇಲ್ಲ, ನೀನ್ ಹೇಳಲೇಬೇಕು. ಅಲ್ಲಿ ತನಕ ಬಿಡೋದಿಲ್ಲ. ನೀವು ನನ್ನ ಬಿಡಿ ಮತ್ತೆ. ಸರಿ, ನೀನ್ ಹೇಳು ಮತ್ತೆ. ನಿಮ್ಮ ಅಪ್ರಾಣೆ ಪ್ರೀತಿಸಿಲ್ಲ. ಅಯ್ಯೋ, ನಿನ್ನ ಮನೆ ಕಾಯುವಾಗ ಅಪ್ರಾಣೆ ಬೇರೆ ಇಟ್ಬಿಟ್ಟಿಯಾ? ಓ, ನಮ್ಮ ಅಪ್ರಾಣೆ ತಾನೆ, ನಿಮ್ಮ ಅಪ್ರಾಣೆ ಅಲ್ವಲ್ಲ. ಖಂಡಿತ ಹೇಳ್ತಿದ್ದೀನಿ, ನೀನ್ ನನ್ನ ಪ್ರೀತಿಸ್ತಾ ಇದ್ದೀಯಾ? ಖಂಡಿತ ಹೇಳ್ತಿದ್ದೀನಿ, ನಾನ್ ನಿಮ್ಮನ್ನ ಪ್ರೀತಿಸ್ತಿಲ್ಲ, ಪ್ರೀತಿಸ್ತಿಲ್ಲ, ಪ್ರೀತಿಸ್ತಿಲ್ಲ. ಹೌದು, ಪ್ರೀತಿಸ್ತಿಲ್ಲ ಅಂತ ಬಾಯ್ನಲ್ಲಿ ಮಾತ್ರ ಹೇಳ್ತಿದ್ದೀಯ. ಮನಸ್ಸಿನಲ್ಲಿ ನನ್ನ ಮೇಲೆ ನಿನ್ಗೆ ಎಷ್ಟು ಪ್ರೀತಿ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಏ
ನವಿಲೆ ಹೆಣ್ಣವಿಲೆ ಸಿರಿ ನವಿಲೆ ಕಾರಣವ ಹೇಳಲೇನು ಪ್ರೇಮವು ನಿನ್ನ ಕಾಡಿದ ಚಿನ್ನ ಒಲಿದೆ ನೀ ನನ್ನ ಒಲಿದೆ ನೀ ನನ್ನ ಪ್ರೇಮವು ನಿನ್ನ ಕಾಡಿದ ಚಿನ್ನ. ನಾನು ನಿಮ್ಮನ್ನು ಪ್ರೀತಿಸಿಲ್ಲ. ನಿಜ, ನೀನ್ ನನ್ನ ಖಂಡಿತ ಪ್ರೀತಿಸ್ತಿಲ್ಲ. ಅಂದವಾಗಿರೋ ಈ ನಿನ್ನ ಕಣ್ಣುಗಳು ಮಾತ್ರ ನನ್ನನ್ನೇ ನೋಡ್ಬೇಕು ಅಂತ ಆಸೆ ಪಡ್ತಾ ಇದೆ ಅಲ್ಲ. ಮಿಂಚಿನ ಬಳ್ಳಿ ಆಗಿರೋ ಈ ನಿನ್ನ ದೇಹ ನನ್ನ ಹತ್ರಕ್ಕೆ ಬರಬೇಕು ಅಂತ ಇದೆ. ಅವಳದ ಹಾಗಿರೋ ಅವಳದ ಹಾಗಿರೋ ಈ ನಿನ್ನ ತುಟಿಗಳು ಅಲ್ಲೇ ಅಲ್ಲೇ ನಿಂತ್ಕೊಳ್ಳಿ. ಇನ್ನೊಂದು ಹೆಜ್ಜೆ ಮುಂದಿಟ್ರೆ ಏನ್ ಮಾಡ್ತೀಯ? ಏನ್ ಮಾಡ್ತೀನಾ? ಕೂಕೊಂಡ್ಬಿಡ್ತೇನೆ. ಕೂಕೋ? ನಾನು ಕೂಕೊಂಡ್ಬಿಡ್ತೀನಿ. ಇಬ್ರು ಜೋರಾಗಿ ಕೂಕೊಂಡ್ಬಿಡೋಣ ಮನೆಯೆಲ್ಲ ಕಿತ್ತೋಗ ಹಾಗೆ. ಅಯ್ಯೋ ನೀವು ನೀವು ಒಳ್ಳೆ ಒಂದು ಮನೆ ಸಿಕ್ಕಿ ಅಂದ್ರೆ ಸಂತೋಷ ಅಂತ. ಇಲ್ಲಿ ನೋಡಿ, ನ್ಯಾಯವಾಗಿ ಇಲ್ಲಿಂದ ಹೋಗ್ತಿರೋ ಇಲ್ಲ ನಾಲ್ಕು ಜನ ಕರೆದು ನಿಮ್ಮನ್ನ ಅವಮಾನ ಮಾಡಿಸ್ಲು. ಮಾಡಿಸು. ಅಯ್ಯೋ ಹೌದು, ನಿಮಗ್ ಭಯನೇ ಇಲ್ವಾ? ನೀನಿರುವಾಗ ನನಗೆ ಎಲ್ಲಿ ಭಯ? ನಾಚಿಕೆ ಆಗಲ್ಲ. ನಾಚಿಕೆ ಆಗ್ಬೇಕಾದ್ದು ನಿನಗೆ ನನಗೆ ಯಾಕೆ? ಬೇಕಾಯ್ತಾ ನೋಡು, ಮನೆಗೆ ಬಂದ ಅತಿಥಿನ ಹೀಗೇನು ಸತ್ಕರಿಸೋದು? ನೀವ ಅತಿಥಿ, ನನ್ನ ಒಡ ಹುಟ್ಟಿದ ಅಕ್ಕನ ಬಾಳನ್ನೇ ಹಾಳು ಮಾಡಿದ ರಾಕ್ಷಸ ನೀವು. ಏನ್ ನಾಟಗಾಡ್ತಾ ಇದೀಯ? ನಾನು ನಿಮ್ಮ ಅಕ್ಕನ ಬಾಳನ್ನ ಹಾಳು ಮಾಡಿದ್ನೆ? ಈ ತೋಟದ ಯಜಮಾನ್ರು ನೀವು ತಾನೆ? ಹೌದು ಹೌದು. ಹಾಗಾದ್ರೆ ಹಾಗಾದ್ರೆ ಇವಳು ಯಾರು ಹೇಳಿ? ಹೇಳಿ. ನನಗ್ ಗೊತ್ತಿಲ್ಲ. ನಿಮಗ್ ಗೊತ್ತಿಲ್ಲ? ಸುಳ್ಳು ಹೇಳಿ ಅಭ್ಯಾಸ ಇಲ್ಲ ನನಗೆ. ಅವಳನ್ನ ಪ್ರೀತಿಸೋ ಹಾಗೆ ನಾಟಕಾಡಿದ್ರೆ ವಂಚಿಸಿದ್ರೆ ಅವಳು ಸರ್ವಸ್ವಾದ ಸೂರೆ ಮಾಡಿ ಸಾವಿಂದ ಅವಳೆ ತಳ್ಳಿ ಈಗ ಅವಳು ಯಾರೋ ನನಗ್ ಗೊತ್ತಿಲ್ಲ ಅಂತೀರಾ? ಹಡವಂತರಾದ ಮಾತ್ರಕ್ಕೆ ಬಡವ್ರ ಬಾಳ್ನಲ್ಲಿ ಈ ಮನ್ಸಿಗೆ ಬಂದಾಗ ಆಟ ಆಡ್ಬೋದು ಅನ್ಕೊಂಡ್ಬಿಟ್ರ? ನಗಿ, ಜೋರಾಗಿ ನಗಿ. ಬಡವ್ರ ಕಣ್ಣೀರ್ ಕಂಡು ನಗೋದಕ್ಕೆ ತಾನೇ ಶ್ರೀಮಂತರು ಇರೋದು. ನಾನು ಯಾಕೆ ನಗ್ತಿದ್ದೀನಿ ಅನ್ನೋದು ನಿನಗೆ ಅರ್ಥ ಆಗಲ್ಲ. ಆ ಕಾಲ ಬಂದಾಗ ನಿನಗೆ ಗೊತ್ತಾಗುತ್ತೆ. ಆದ್ರಿಷ್ಟು ಮಾತ್ರ ನಿಜ, ನೀನ್ ಕೋಪ ಮಾಡ್ಕೊಂಡಷ್ಟು ತುಂಬಾ ಮುದ್ದಾಗಿ ಕಾಣಿಸ್ತೀನಿ. ಬರ್ತೀನಿ ಬರ್ತೀನಿ.